ಸರಿ. ಇಷ್ಟು ವೇಳೆ ಸರಿದರೂ ಇವನೇಕೆ ಬರಲಿಲ್ಲ? ಕೋಟಿ ಕೋಟಿ ಸಂಪತ್ತಿನ ಕತೆ ಇದು. ನಾವಿಬ್ಬರು ಅವನನ್ನ ನೋಡಿಲ್ಲ, ಮಾತನಾಡಿಲ್ಲ, ಅವನ್ಯಾರೆನ್ನುವುದೇ ಗೊತ್ತಿಲ್ಲ. ಕಾಣದ ವ್ಯಕ್ತಿಯನ್ನ ನಂಬುವುದು ಹೇಗೆ? ಮಾಡುವ ಕೆಲಸಗಳೆಲ್ಲವೂ ನ್ಯಾಯಬಾಹಿರವಾದ ಮೇಲೆ ಅಲ್ಲಿ ಬೇಕಾದದ್ದು ಸಾಕ್ಷಿ ಸಂಬಂಧಗಳಲ್ಲ, ನಂಬಿಕೆ, ಆತ್ಮಸಾಕ್ಷಿ ನಂಬಿಕೆ. ನಾನು ನೀತಿ ತಪ್ಪಿರಬಹುದು, ಮಾತು ತಪ್ಪಿಲ್ಲ, ಆಸೆ ಇರಬಹುದು, ಯಾರ ಆಸ್ತಿಗೂ ಕೈ ಹಾಕಿಲ್ಲ. ನೀವ್ಯಾರು? ನನಗೆ ಅದರ ಅಗತ್ಯವೂ ಇಲ್ಲ. ಇದನ್ನ ನಿಮಗೆ ತಲುಪಿಸಲು ಹೇಳಿದರು ಅಷ್ಟೇ. ನನಗೆ ನನ್ನ ಪಾಲು ಕೊಡಿ. ನೀನೊಬ್ಬ ನಮ್ಮ ಪಾಲಿಗಿದ್ದರ ಈ ಸಮಾಜವೇ ನಮ್ಮ ಕಾಲಡಿಯಲ್ಲಿ. ಅಂದ ಹಾಗೆ ಯಾರು ನೀನು? ನಿನ್ನ ಸಾಹಸ ನಮಗಾಗಿಯೇ ಮೀಸಲಿದ್ದರೆ ನಾವೇ ಸಾಮ್ರಾಟರು. ಹಾಗೆ ನಿನ್ನ ಹೆಸರೇನು? ಮೃತ್ಯುವಿಗೆ ಹೆದರಲ್ಲ, ಪೊಲೀಸರಿಗೆ ಜಗ್ಗಲ್ಲ, ಜನ್ಮ ಜಾತಕ ಗೊತ್ತಿಲ್ಲ, ನೀತಿ ನನಗಿಲ್ಲ, ರೀತಿಯನ್ನ ಬಳಸಿಲ್ಲ, ಭಯಕ್ಕೆ ಜಾಗ ಇಲ್ಲ, ಯಾರ ಹಂಗು ನನಗಿಲ್ಲ. ನಿಮ್ಮಿಬ್ಬರ ಪ್ರಶ್ನೆಗೆ ನನ್ನ ಒಂದೇ ಉತ್ತರ, ಕಲ್ಕಿ ಕಲ್ಕಿ. ನಾವು ಹೇಳಿದ ಎಲ್ಲ ಕೆಲಸಗಳನ್ನ ಮಾಡಬಲ್ಲೆಯ? ನಾನು ಕಲ್ಕಿ, ಖತರ್ನ ಕೆಲಸ ಮಾಡಲ್ಲ, ನ್ಯಾಯಕ್ಕೆ ನ್ಯಾಯ. ನಾನು ಲೂಟಿ ಮಾಡುವುದಾದರೆ ಕೋಟಿ ಕೋಟಿ ಕೊಡಬೇಕು, ಹೆಣ ಉರುಳಿಸುವುದಾದರೆ ಹಣ ಇಡಬೇಕು. ಆದರೆ ಹೆಣ್ಣು ಮಕ್ಕಳ ವಿಷಯ ತೆಗೆದರೆ ಮಣ್ಣು ಪಾಲು ಮಾಡಿಬಿಡುತ್ತೇನೆ. ಹೆಜ್ಜೆ ಹೆಜ್ಜೆಗೂ ಕಾವಲು ಕಾಯುವ ಪೊಲೀಸ್ ಕೋಟೆಯನ್ನ ಅದೇಗೆ ಭೇದಿಸಿಕೊಂಡು ಬಂದೆ? ಬೆಕ್ಕಿನ ಹೆಜ್ಜೆ, ಗೆರಿಲ್ಲಾ ತಂತ್ರ, ನರಿಯ ಉಪಾಯ, ಈ ಮೂರಿದ್ದರೆ ಗುರಿಗೆ ದಾರಿಯೊಂದು ಇದ್ದೇ ಇರುತ್ತದೆ. ನಮ್ಮಂತ ಧನಿಕರ ಹತ್ತಿರ ಕನಿಕರವಿಲ್ಲದ ಕೆಲಸ ಮಾಡಲು ನಿನಗೆ ಒಪ್ಪಿಗೆ ಇದೆಯೇ? ನನ್ನ ಕೆಲಸಕ್ಕೆ ತಕ್ಕಂತೆ ಕೂಲಿ ಕೊಡಲು ನಿಮಗೆ ಸಾಮರ್ಥ್ಯವಿದೆಯೇ? ಕೂಲಿ? ದುಡ್ಡನ್ನೇ ಹಾಸಿ ಹೊದೆಯುವ ನಮಗ ನಿನ್ನ ಕೂಲಿ ಅದು ಯಾವ ಲೆಕ್ಕ? ಉಸಿರನ್ನ ಅಳಿಸಿ ಗಳಿಸಿದ ಹಣಕ್ಕೆ ಲೆಕ್ಕ ಇಡಲಾಗದು ಕೋಟಿ ತೀರ್ಥ. ನಮ್ಮ ಕತ್ತಲ ಸಾಮ್ರಾಜ್ಯಕ್ಕೆ ನೀನು ಕಾಲಿಟ್ಟರೆ ಕಾಣದ ಸಾಮ್ರಾಜ್ಯಕ್ಕೆ ಸಾಮ್ರಾಟನಾಗುವೆ. ಅಳಿದು ಹೋಗುವ ಸಾಮ್ರಾಜ್ಯ ನನಗೆ ಬೇಕಿಲ್ಲ, ಉಳಿದು ಹೋಗುವ ಸಾಮಾನ್ಯನಾಗಬೇಕು. ನಿಮಗಾಗಿಯೇ ನಾನು ಇಷ್ಟು ದಿನ ಕಾದಿದ್ದೆ. ಬರುತ್ತೇನೆ, ಮತ್ತೆ ಸಿಗುತ್ತೇನೆ. ನಿಲ್ಲು ಕಲ್ಕಿ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುವನ್ನ ಸುರಕ್ಷಿತವಾಗಿ ನಮಗೆ ತಲುಪಿಸಿದ್ದೀಯಾ? ಅದಕ್ಕಾಗಿ ನಿನಗೊಂದು ಸಂತೋಷ ಕೂಟವನ್ನು ಏರ್ಪಡಿಸಿದ್ದೇವೆ. ಲೆಟ್ಸ್ ಎಂಜಾಯ್. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಮತ್ತು ಬರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಬಾಣ ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ದುನಿಯ ನಮ್ಮದೆ ಬಾ ಮಗ ದಿನವೋ ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋಗ್ತಿದ್ದ ಯೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಕಲ್ಕಿ, ನೀನು ಒಂದು ಯಾವ ಹಣದ ಕಂತೆಗಾಗಿ ಹೆಣ ಉರುಳಿಸುವ ಶ್ರೀಮಂತರನ್ನ ಕಂಡರೆ ಯಾವ ಕಿಡಿ ಹೊತ್ತಿ ಉರಿಯುತ್ತಿತ್ತು, ಯಾರ ಆಕ್ರೋಶದ ಧ್ವನಿಗೆ ಯಾವ ಉಳ್ಳವರ ಅಟ್ಟಹಾಸವೇ ಉದುಗಿ ಹೋಗುತ್ತಿತ್ತು, ಅಂತಹ ಕಲ್ಕಿಯಿಂದ ರಕ್ತದಾಯಿ ಧನಿಕರ ಕಾಲಡಿಯ ಹಾಳಾಗಿ ಬಿಟ್ಟ ಅಲ್ಲವೇ? ಕಾಲ ಉರುಳಿ ಬದಲಾಯಿತು, ಮನಸ್ಸು ಮುರಿಯಿತು, ಸಮಾಜವೇ ತಿರುಗಿ ನಿಂತಾಗ ಶರೀರವೇ ಕಲ್ಲಾಯಿತು. ಬದುಕಬೇಕೆಂದರೆ ಬಣ್ಣ ಬದಲಾಯಿಸಲೇಬೇಕಾಯಿತು ಅಲೆಮಾರಿ. ನಿನ್ನ ಬದಲಾದ ಬಣ್ಣಕ್ಕೆ ಸತ್ತಿರೋದು ಧರ್ಮ, ನಿಷ್ಠೆ, ಮನುಷ್ಯತ್ವ. ಕಳೆದು ಹೋದ ಕಾಲದಲ್ಲಿ ಅನಾಥವಾಗಿದ್ದ ನನಗೆ ಆದರ್ಶ ಸತ್ಯ ತ್ಯಾಗದ ಬೋಧನೆ ಮಾಡಿ ನ್ಯಾಯದ ಯುದ್ಧವನ್ನ ತಿಳಿಸಿಕೊಟ್ಟೆ, ಸಂಬಂಧಗಳ ಬಂಧವನ್ನ ಗುರುತಿಸಿಕೊಟ್ಟೆ. ನ್ಯಾಯಪಥದ ಹಾದಿ ತೊರೆದ ನೀನು ನಂಬಲ್ಲ, ನಾನು ನಂಬಲ್ಲ. ಎಲ್ಲವೂ ಕತ್ತರಿಸುವ ಕೈಗಳೇ ಆದರೆ ಬೇಡುವ ಕೈಗಳಿಗೆ ಭಿಕ್ಷೆ ನೀಡುವರಾರು. ಎಲ್ಲರೂ ಅತ್ಯಾಚಾರಿಗಳೇ ಆದರೆ ಮಾನವನ್ನ ಉಳಿಸುವರಾರು. ಬದಲಾದೆ, ನಾನು ಬದಲಾದೆ. ಎಲ್ಲಾ ಕಡೆ ಮಳೆ ಬಿದ್ದು ನೀರು ತುಂಬಿತೆಂದು ಉತ್ತಿ ಬಿತ್ತಿ ಬೆಳೆದ ಭೂಮಿಯನ್ನ ಬಿಟ್ಟೇ ಬಿಡುತ್ತಾರೆ. ಬಟ್ಟೆ ಹೊಲಿಯುವವನು ಸಿಗಲಿಲ್ಲವೆಂದು ಬೆತ್ತಲಾಗುತ್ತಾರೆ. ಒಮ್ಮೊಮ್ಮೆ ನಿನ್ನ ಒಪ್ಪತ್ತಿನ ಊಟಕ್ಕೂ ನರಳಾಡಿದ ದಿನಗಳನ್ನ ನೆನೆಸಿಕೊ. ನಿನಗೆ ಅಲೆಮಾರಿ ಎಂದು ಬಿರುದು ನೀಡಿದ್ದು ಸಹ ಇದೇ ಸಮಾಜವಲ್ಲವೇ? ನೀರಡಿಕೆಯಾಗಿದೆ ಎಂದ ಮಾತ್ರಕ್ಕೆ ರಕ್ತವನ್ನು ಕುಡಿಯುವ ದಾಯಿಯಲ್ಲ ನಾನು. ತುಂಬಿದ ಕುಟುಂಬಗಳೇ ಒಡೆದು ಸಂಬಂಧಗಳೇ ದಿಕ್ಕು ತಪ್ಪಿದ್ದನ್ನ ನೀನು ನೋಡಿದವೆ. ಅನಾಥರು ಬೀದಿ ಬದಿಯಲ್ಲಿ ಭಿಕ್ಷುಕರಾಗಿದ್ದು ನಿನಗೆ ಗೋಚರಿಸಲೇ ಇಲ್ಲವೇ? ಇಡೀ ಅನ್ನಕ್ಕಾಗಿ ಚಾರಿತ್ರ್ಯಕ್ಕೆ ಮುಡುಪಾಗಿರುವ ಶೀಲವನ್ನ ಮಾರುತ್ತಿರುವ ಮಾನಿನಿಯರು ನಿನ್ನ ಕತ್ತರಿಸಲಿಲ್ಲವೇ? ಬೇಡ ಕಲ್ಕಿ, ಬೇಡ. ನಿನ್ನ ಸ್ವಾರ್ಥಕ್ಕಾಗಿ ಬದುಕುವುದಕ್ಕಿಂತ ಈ ಸಮಾಜದ ಸ್ವಾಸ್ಥ್ಯವನ್ನ ಉಳಿಸು. ನಿನ್ನನ್ನು ಮದುವೆಯಾಗಲು ಕೇಳಿಕೊಂಡು ಬಂದ ಒಂದು ಹೆಣ್ಣಿನ ಮನಸ್ಸನ್ನೇ ನಿನ್ನಿಂದ ಬದಲಾಯಿಸಲಾಗಲಿಲ್ಲ. ಇನ್ನು ಸಮಾಜ, ಕುಟುಂಬವನ್ನು ಬದಲಾಯಿಸುತ್ತೀಯಾ? ಬೇಡ, ನೀನೇ ಬದಲಾಗಿ ಬಿಡು. ಸೂರ್ಯ ಹುಟ್ಟಿದಾಗ ಎಲ್ಲರೂ ಆ ಬಿಸಿಲಿಗೆ ಮೈಯೊಡ್ಡುತ್ತಾರೆ. ಅದರ ತಾಪ ಹೆಚ್ಚಾದಂತೆ ಸಿಕ್ಕಿದ ನೆರಳನ್ನ ಸೇರುತ್ತಾರೆ. ನಾನು ಅಲೆಮಾರಿ, ಹೆಸರಿಗೆ ದಿಕ್ಕಿಲ್ಲದಿರಬಹುದು. ಅದೇ ಹೆಸರನ್ನ ತಿರುವಿ ಹೇಳಿದಾಗ ಮಾರಿ ಅಲೆಯನ್ನು ಯಾವ ಘಾತುಕ ಶಕ್ತಿ ಅಲೆಮಾರಿ, ಗೆಲುವಿಗಾಗಿ ದಂಡೆತ್ತಿ ಹೋದವರೆಲ್ಲ ತಿರುಗಿ ಬಂದಿಲ್ಲ. ಅಲ್ಲಿಯೇ ದಂಡಿಸಿಕೊಂಡು ಸಾವಿಗೆ ದಕ್ಕಿ ಹೋದರು. ಒಂಟಿ ಹೋರಾಟ ಎಂದಿಗೂ ಗೆಲುವಿನ ಕೇಕೆ ಹಾಕಲಾರದು. ನನ್ನ ಹೋರಾಟ ಬಡವರಿರುವ ಬದುಕಿಗಾಗಿ, ಕಣ್ಣಲ್ಲಿ ನೀರು ಕೂಡ ಬತ್ತಿ ಹೋಗಿರುವ ಅನಾಥರಿಗಾಗಿ. ನಿನ್ನ ಹೋರಾಟದ ಹಾದಿಗೆ ಖಂಡಿತ ಗೆಲುವಾಗಲಿ. ಮಾಸಿದ ಮುಖಗಳ ಮೇಲೆ ಲಾಸ್ಯವಿರಲಿ. ಇದು ಕತ್ತಲ ಗುಹೆ. ಕತ್ತಲೆಂದು ತಿಳಿದು ನಿರ್ಲಕ್ಷ್ಯದ ಬೆತ್ತಲೆತ್ತನ್ನ ಬೇಡ ಮಿತ್ರ. ಮಿತ್ರ, ಆ ಶಬ್ದ ಸತ್ತು ಬಹಳ ಹೊತ್ತಾಯಿತು. ನಿನ್ನ ಅಗತ್ಯ ನನಗಿಲ್ಲ. ನನಗಿದೆ. ಕಾಲ ಕೂಡಿಸುತ್ತದೆಯೋ ಕುಣಿಸುತ್ತದೆಯೋ ಗೊತ್ತಿಲ್ಲ.